ಫಸ್ಟ್ ಟೈಮ್ ಹೊಸ ಹುಡುಗರ ಜೊತೆ ರೈಡ್ ಮಾಡ್ತಾ ಇದೀವಿ. ಸೊ ಹೊಸದಾಗಿ ಯಾರು ಯೂಟ್ಯೂಬ್ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೈಡ್ ಸೈಡ್ ಸಬ್ಸ್ಕ್ರೈಬ್ ಇರುತ್ತೆ. ಟಾಕ್ಸಿಕ್ ರೈಡರ್ ಫಸ್ಟ್ ನಂದು ಮಾಡಿದೆ. ಚೆನ್ನಾಗಿ ಕಾಣ್ತಿದ್ದೀನಲ್ಲ, ಫೀವರ್ ಆಗ್ಬಿಟ್ಟಿದೆ. ಒಂದು 2-3 ದಿನ ಆಯ್ತು ಅವ್ನಿಗೆ ಹುಷಾರಿಲ್ಲ. ಸದಾ ಹಗ್ಗ ಕಟ್ಟಿದ್ದಾರೆ, ಬಿಸ್ತಾ ಇದ್ದಾನೆ. ಏ ಶಿಶ, ಕೇಬಲ್ ಕನೆಕ್ಟ್ ಆಗ್ತಿಲ್ಲ ಒಂದು ಕ್ಯಾಮ್ರಾಕ್ಕೆ. ಸ್ಪೀಡ್ 90-100. ಸ್ಪೀಡ್ ಪಲಾವ್ ತಿಂದ್ವಿ, ಸಖತ್ತಾಗಿತ್ತು. ಸುಮ್ಮನೆ ಹೇಳ್ತೀವಿ ಅಂತಲ್ಲ, ಒಂದ್ಸಲ ಟ್ರೈ ಮಾಡಿ ಪಕ್ಕ. ಡೈಲಿ ಇರುತ್ತಲ್ಲ, ಏ ಚೆನ್ನಾಗಿತ್ತು. ನಮ್ದು ಹೋಟ್ಲ ಅಲ್ಲ, ಇನ್ನು ನಾವು ಇನ್ನು ಇಲ್ಲೇ ಇದೀವಿ. ಇನ್ನು ದುರ್ಗ ಇಲ್ಲಿಂದ 40 ಕಿಲೋಮೀಟರ್ ಇದೆ. ಟ್ರೈ ಟೀನು ಸೂಪರ್ ಆಗಿತ್ತು, ಸ್ಟ್ರಾಂಗ್ ಆಗಿತ್ತು. ಕಮಿಂಗ್ ವಿಡಿಯೋ ಮಾಡೋದಂಗ ಅಂದಿದ್ರು, ಸುಮ್ಮನೆ ಹೆಂಗ ನೋಡಕತ್ತಿದ್ದೆ. ಈ ವಿಡಿಯೋ ಸ್ಟಾರ್ಟ್ ಆಗ್ಬಿಟ್ಟಿದೆ. ಮತ್ತೆ ವೀರೇಶ ಏನಾರು ಹೇಳೋದೈತ? ಸಮಸ್ತ ಕನ್ನಡ ನಾಡಿನ ಜನತೆಗೆ ನಮಸ್ಕಾರಗಳು. ನಾನು ಬೆಣ್ಣೆನಗರಿಯ ವೀರೇಶ್ ಶಶಿಪುರ ಜೊತೆಗೆ ಇವತ್ತು ತುಂಬಾ ದಿನ ಆದ್ಮೇಲೆ ರೈಡಿಗೆ ಹೋಗ್ತಾ ಇದ್ದೀವಿ. ಜೋಗಿಮಟ್ಟಿ ಒಂದ್ ತಿಂಗಳು ಒಂದೂವರೆ ತಿಂಗಳು ಜಾಕೆಟ್ ಎಲ್ಲ ತೊಕ್ಕಡಿ ಹಾಕತ್ತಿದ್ವು, ದಂಗಡಿ ಹಾಕತ್ತಿದ್ವು. ಇವಾಗೆಲ್ಲ ಹೊರೆ ತೆಗ್ದಾರೆ. ಓಹೋ, ಹೊಸ ಕ್ಲೋಸ್. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನೋಡಿದ್ರೆ ಫ್ರೆಂಡ್ಸ್, ಭಾನುವಾರ. ಸೊ ಟೈಟಲ್ ತಮ್ಮದೇ ನೋಡಿ ಗೊತ್ತಾಗಿರುತ್ತೆ, ನಮ್ಗೆ ಎಲ್ಲೋಗ್ತಾ ಇದ್ದೀವಿ ಅಂತೇಳಿ. ಸೊ ದಾವಣಗೆರೆಯಿಂದ ಎಲ್ಲ ಯೂಟ್ಯೂಬರ್ಸ್ ಅಂದರೆ ನಮಗಿದ್ದನ್ನು ಎಲ್ಲ ರೆಡಿಯರ್ಸ್. ಅದರಲ್ಲಿ ಮಂಜು ಬರ್ತಾ ಇಲ್ಲ ಬಿಟ್ಟರೆ ಶರತ್ ಬರ್ತಾ ಇಲ್ಲ. ಇಬ್ಬರು ಮಂಜುಗೆ ಹುಷಾರಿಲ್ಲ, ಶರತ್ ಏನೋ ಸ್ವಲ್ಪ ಕೆಲಸ ಇದೆ ಅಂತೇಳಿ. ಸೊ ನಾನು ವೀರೇಶ್ ಭರತ್ ಮತ್ತು ಈ ರೆಡಲ್ಲಿ ಹೊಸದಾಗಿ ನಮ್ಮ ದಾವಣಗೆರೆ ರೈಡರ್ಸ್ ಒಂದು 3 ಜನ ರೆಡ ಜಾಯ್ನ್ ಆಗ್ತಾಯಿದ್ದಾರೆ, 5 ಜನ. ಸೊ 5 ಜನ ಬರ್ತಾ ಇದ್ದಾರಂತೆ. ಸೊ ಇವತ್ತು ನೋಡೋಣ ಎಕ್ಸ್ಪೀರಿಯೆನ್ಸ್ ಯಾವ ಥರ ಇರುತ್ತೆ ಅಂತೇಳಿ. ಫಸ್ಟ್ ಟೈಮ್ ಹೊಸ ಹುಡುಗರ ಜೊತೆ ರೈಡ್ ಮಾಡ್ತಾ ಇದ್ದೀವಿ. 21 ಹೋಗ್ತಾ ಇರೋದು ಜೋಗಿಮಟ್ಟೆ. 5 ಗಂಟೆ, ಸೊ 5:15, 5:20 ಆಗಿದೆ. ಸೊ 5:30 ಇಲ್ಲಿಂದ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹೋಗೋವಾಗ ನಿಮ್ಗೇನು ತೋರ್ಸೋಕ್ಕಿರಲ್ಲ, ಸೊ ಹೋಗೋವಾಗ ನಿಮ್ಗೇನು ತೋರ್ಸೋಕ್ಕಿರಲ್ಲ. ಹಾಗಾಗಿ ವಿಡಿಯೋನ ಸೀದಾ ಹೋಗಿ ಜೋಗಿಮಟ್ಟೆಲ್ಲ ಶಟ್ ಮಾಡ್ತೀನಿ, ಇಲ್ಲಾಂದರೆ ದುರ್ಗದ ಹತ್ರ ಹೋದಾಗ ಶಟ್ ಮಾಡ್ತೀನಿ. ಸೊ ಪ್ರತಿ ಸರಿ ಹೆಂಗೆ ನಾವು ಎಲ್ಲೇ ರೈಡ್ ಶಟ್ ಮಾಡಿದ್ರು, ಸೊ ಶಾಮನೂರು ಬ್ರಿಡ್ಜಿಂದ ಶಟ್ ಮಾಡ್ತೀವಿ. ಯಾಕಂದರೆ ಲೈಟಿಂಗ್ಸ್ ಎಲ್ಲ ಸಾಕಾಗಿದೆ. ನಮ್ಮ ವೀರೇಶ್ವರು ಬಂದಿದ್ದಾನೆ, ನೋಡಿರ್ತೀರ ಸ್ಟಾರ್ಟಿಂಗಲ್ಲಿ ನೋಡಿರ್ತೀರ. ಬಿಜಿ ಆಗಿದ್ದಾನೆ, ಎಲ್ಲ ಹುಡುಗರು ಕರೆಸ್ತಾ ಇದ್ದಾನೆ ಫೋನ್ ಮಾಡಿ. ವೀರೇಶ್ ಒಂದು ಹಾಯ್. ಹಾಯ್ ಎಲ್ಲರೂ. ಸೊ ಇವೊಂದು ವೀರೇಶು, ಅಕಸ್ಮಾತ್ ಯಾರು ಹೊಸ್ತಾ ನೋಡ್ತಾ ಇದ್ರೆ, ನಮ್ಮ ದಾವಣಗೆರೆ ರೈಡರು, ಟಾಕ್ಸಿಕ್ ರೈಡರ್ ಅಂತ ಕಾರ್ಡ್ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಚೆಕ್ ಮಾಡ್ರಿ. ಏನು ಉಡೇಗಳು ಮಾಡ್ತಾನೆ, ಸಪೋರ್ಟ್ ಮಾಡಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್ ಎಲ್ಲರಿಗೂ ಸಪೋರ್ಟ್ ಮಾಡಿ. ಸದ್ಯವಾಗ ಎಲ್ಲರಿಗೂ ಫೋನ್ ಮಾಡಿ ಕರೆಸ್ತಾ ಇದ್ದಾನೆ. ಸೊ ಟೈಮು ಲೇಟ್ ಆಗೋದೇ ಮಾಡ, ಯಾಕಂದ್ರೆ ಅವ್ರ ಸ್ಪೀಡ್ ಏನಿಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ಎಕ್ಸ್ಪ್ಲೋರ್ ಮಾಡೋಣ. ಬನ್ನಿ, ವಿಡಿಯೋದಲ್ಲಿ ನಿಮಗೆ ಜೋಗಿಮಟ್ಟೆ ತೋರಿಸ್ತೀವಿ, ಚಿತ್ರದುರ್ಗದ ಹತ್ರ. ಸೊ ಹೊಸದಾಗಿ ಯಾರು ಯೂಟ್ಯೂಬ್ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೈಟ್ ಸೈಡ್ ಸಬ್ಸ್ಕ್ರೈಬ್ ಇರುತ್ತೆ. ಟಾಕ್ಸಿಕ್ ರೈಡರ್ ಫಸ್ಟ್ ನಂದು ಮಾಡಿದೆ, ಆಮೇಲೆ ಇವನು ಮಾಡಿದೆ. ಯಾಕಂದ್ರೆ ಒಂದು ಡಿಸ್ಕ್ರಿಪ್ಷನ್ ಕಡೆ ಲಿಂಕ್ ಇರುತ್ತೆ. ಚೆನ್ನಾಗಿ ಕಾಣ್ತಿದ್ದೀನಲ್ಲ, ನನ್ನಷ್ಟೇನು ಚೆನ್ನಾಗಿಲ್ಲ. ವಿಡಿಯೋನ ಕಂಟಿನ್ಯೂ ನೋಡ್ತಾ ಇದ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಹೊಸ ಹುಡುಗ ಬರ್ತಾ ಇದ್ದಾರೆ. ಯಾವ ಥರ ಇರುತ್ತೆ ಏನಂತ ನಿಮಗೆ ಬರ್ತಾ ಬರ್ತಾ ಇರುತ್ತೆ, ಕ್ಯೂರಿಯಾಸಿಟಿ ಇರುತ್ತೆ ಬರ್ತಾ ಬರ್ತಾ. ಸೊ ನೋಡ್ತಾ ಇರಿ, ನಿಮಗೆ ಸೀದಾ ಹೋಗಿ ದುರ್ಗದ ಹತ್ರ ಸಿಗ್ತೀನಿ, ಎಸ್ಐ ಕ್ಯಾಮ್ರಾ ಸಿಗ್ತೀನಿ, ಬನ್ನಿ ಇವಾಗ. ಸೊ ಫ್ರೆಂಡ್ಸ್, ಪ್ರೆಸೆಂಟ್ ಟೈಮ್ ಇವಾಗ ನಿಧಾನ ಆಯಿತು. ಸೊ 6:10 ಆಯ್ತು ಇವಾಗ. ಸೊ ಬಿಡೋ ಸ್ವಲ್ಪ ಲೇಟ್ ಆಯ್ತು, ಯಾಕಂದರೆ ಹೊಸ ಹುಡುಗರಲ್ಲ. ಸೊ ಹಾಗೆ ಸ್ವಲ್ಪ ಬರೋದು ಲೇಟ್ ಆಯಿತು. ಸೊ ಎಲ್ಲ ಬೈಕ್ಗಳು ಬಂದಾಗ ತೋರಿಸ್ಬಿಡ್ತೀನಿ ಒಂದ್ಸರಿ. ಟೋಟಲ್ ಆಗಿ 1, 2, 3, 4, 5, 6, 7 ಬೈಕ್ ಹೋಗ್ತಾ ಇದ್ದಾವೆ. 7 ಇಲ್ಲ 6 ಬೈಕ್ ಹೋಗ್ತಾ ಇದ್ದಾವೆ. ಒಂದು ಹೊಂಡಾ ಶೈನು, ಡ್ಯೂಕ್ 200, ಅದು ಬಿಟ್ಟರೆ ನಮ್ಮ ಡಾರ್ಲಿಂಗು, ನಮ್ಮ ವೀರೇಶಂದು V3 ಕಿಕಿ, ಅದು ಬಿಟ್ಟರೆ ಒಂದು ಬುಲೆಟ್ಟು, ಹಾಗೆ ನಮ್ಮ ಮತ್ತೊಂದು NS. ಸೊ ಇದ್ರದ್ದು ಒಂದು ವಿಡಿಯೋ ಮಾಡೋದಿದೆ, ಸದ್ಯದ್ರಲ್ಲೇ ಮಾಡ್ತೀನಿ. ಅದು ಬಿಟ್ಟರೆ ಒಂದು MT. ಹುಡುಗರೆಲ್ಲ ಟೀ ಕುಡಿತಾ ಇದ್ದಾರೆ. ಡೈಲಿ ನಾವು ದಾವಣಗೆರೆ ರೈಡರ್ಸ್ 5 ಜನ ಹೋಗ್ತಾ ಇದ್ವಿ, ಬಟ್ ಇವತ್ತು ಇಬ್ಬರು ಮಿಸ್ ಆಗಿದ್ದಾರೆ, ಮಂಜು ಮತ್ತು ಶರತ್. ಸೊ ಶರತ್ಗೆ ಸ್ವಲ್ಪ ಕೆಲಸ ಇತ್ತು, ಆಗ ಬಂದಿಲ್ಲ. ಮಂಜುಗೆ ಹುಷಾರಿಲ್ಲ, ಫೀವರ್ ಆಗ್ಬಿಟ್ಟಿದೆ. ಒಂದು 2-3 ದಿನ ಆಯಿತು ಅವ್ನಿಗೆ ಹುಷಾರಿಲ್ಲ. ಸೊ ಅದರಲ್ಲೂ ಟ್ರೈ ಮಾಡ್ತೀನಿ ಅಂತ ಮತ್ತು ನಾವೇ ಬೇಡ ಅಂತೇಳಿದ್ವಿ, ಯಾಕಂದರೆ ಹುಷಾರಿಲ್ಲ ಸುಮ್ಮನೆ ರೈಡ್ ಮಾಡಿ ಮತ್ತು ಜಾಸ್ತಿ ಇದಾಗೋದು ಬೇಡ ಅಂತೇಳಿ. ಸೊ ಮಂಜುಗೆ ನಾವೇ ಬೇಡ ಅಂತೇಳಿದ್ವಿ, ಟ್ರೈ ಮಾಡ್ತೀನಿ ಅಂದ. ಸೊ ಬೇಡ, ಸುಮ್ಮನೆ ರಿಸ್ಕ್ ಅನ್ನೋದು ಯಾಕೆ. ಸೊ ಹಾಗಾಗಿ ಬೇಡ ಅಂತೇಳಿ, ಹುಷಾರಿದಾಗ ರೈಡ್ ಮಾಡೋಕೆ ಹೋಗ್ಬಾರ್ದು. ಸೊ ಆರಾಮ್ ರೆಸ್ಟ್ ಮಾಡಿ ಮಂಜು, ನೆಕ್ಸ್ಟ್ ರೈಡಲ್ಲಿ ಮತ್ತೆ ಜಾಯ್ನ್ ಆಗುವಂತೆ. ವಿಡಿಯೋ ನೋಡ್ತಾ ಇದ್ರೆ ಒಂದು ಕಮೆಂಟ್ ಹಾಕು. ಇವರೆಲ್ಲ ಬರ್ತಾ ಇದ್ದಾರೆ, ಟೀ ಕುಡಿಕ ಹೋಗಿದ್ದಾರೆ. ನಾನು ಟೀ ಕುಡಿಯಂಗಿಲ್ಲ, ಸೀದಾ ದುರ್ಗದಲ್ಲಿ ತಿಂಡಿ ತಿನ್ನಿಸ್ತೀವಲ್ಲ. ಸೊ ತಿಂಡಿ ನಿಲ್ಸಿದಾಗ ಅವಾಗ ಟೀ ಕುಡಿಯೋಣ ಅಂತೇಳಿ. ಸೊ ಬನ್ನಿ, ರೆಜಿಸ್ಟರ್ ಮಾಡೋಣ. ಆಟಾಡ್ತಾ ಇದ್ದು ಬೆಳಗ್ಗೆ ಒಳಗೇನೆ, ಏನೋ ಹಗ್ಗ ಕಟ್ಟಿದ್ದಾರೆ, ಅದು ಬಿಸ್ತಾ ಇದ್ದಾನೆ. ಲೈ ಶಿಶ, ಬಿಡಲ್ಲಿ ಅದನ್ನೇ ಬಿಸ್ತೀಯ, ಲೈ ಬಿಡು ಅದನ್ನೇ ಮಾಡ್ತೀಯ. ಅವನು ಸುಮ್ಮನೆ, ಅವನು ಶುರು ಹಚ್ಕೊಂಡು ಇವಾಗ ನೋಡ್ರಿ, ಆಡ್ತೀರ ನೋಡ್ರಿ, ಅವನು ಎಳಿತೀರ ನೋಡ್ರಿ, ಅವನು ಕಾಲಾಗಿ ಕಳೀತದಾನೆ. ಇಬ್ಬರು ಆಡ್ತಾ ಇದ್ದಾರೆ, ಇದು ಈ ಕಡೆಯಿಂದ ಬಿಸ್ತೈತಿ, ಅದು ಆ ಕಡೆಯಿಂದ ಬಿಸ್ತೈತಿ. ಅಗ್ಗ ಮೋಸ್ಟ್ಲಿ ಒಬ್ಬ ಮಗ ಅನಿಸುತ್ತೆ, ಇದು ಅಮ್ಮ ಇದು ಮಗ ಅಂತ ಚೆನ್ನಾಗಲ್ಲ. ಅದ್ರ ಪಾಡಿಗೆ ಆಟ ಆಡ್ತಾ ಇದ್ದಾವೆ. ಅಯ್ಯೋ ಅಯ್ಯೋ, ಕಾಡಿನೇ ಶೇಕ್ ಆಗ್ತೈತಿ, ಹಂಗೆ ಇಳಿತೈತಿ. ಅವಾಗ ಅದೇ ಆಟ ನಮಗಿದು ಆಟ, ಅವುಗಳಿಗೆ ಪ್ರಾಣಿಗಳಿಗೆ ಅವು ಆಟ. ಸೊ ಬನ್ನಿ ಹುಡುಗ್ರು, ಯಾಕೆ ಇನ್ನೂ ಬರೋಕೆ ರೆಡಿ ಇಲ್ಲ, ಎಲ್ಲ ಟೀ ಕುಡಿತಾ ಇದ್ದಾರೆ. ಫೈನಲಿ ಮಳೆ ಬರ್ತಾ ಇದೆ,
ನೋಡೋಣ ಒಳ್ಳೆ ಆದರೆ ಕವರ್ ಮಾಡ್ತೀನಿ, ಯಾಕಂದರೆ ಸೊ ನನಗೆ ವಾಟರ್ ಪ್ರೂಫ್ ಕೇಸ್ ಇದೆ, ಬಟ್ ಅದಕ್ಕೆ ಮೌಂಟ್ ಇಲ್ಲ, ನನಗೆ ಮೌಂಟು ಕಾಲೋಗ್ಬಿಟ್ಟಿದೆ. ಸೊ ಹಾಗಾಗಿ ವೀರೇಶ್ ಫುಲ್ಲು ಬ್ಯುಸಿ ಆಗ್ಬಿಟ್ಟಿದ್ದಾನೆ ವಿಡಿಯೋ ಮಾಡೋಕ್ಕೆ ನೋಡ್ರಿ. ಇದು ಯೂಟ್ಯೂಬರ್ ಕಷ್ಟ ಅಂದರೆ ನೋಡ್ರಿ, ನೋಡ್ರಿ ಎಷ್ಟು ಕಷ್ಟಪಟ್ಟಿದ್ದಾನೆ. ಸೊ ರೈಡ್ ಸ್ಟಾರ್ಟ್ ಆಗಿದೆ, ಒಂದು ಬುಲೆಟ್, ಒಂದು ಡ್ಯೂಕ್ ಎಮ್ ಟಿ, ಹಾಗೆ ಒಂದು ಹೀರೋ ಹೋಂಡಾ ಶೈನ್ ಎನ್ ಎಸ್ ಫುಲ್ಲು ಸವಳಿ ಎನ್ ಎಸ್. ಇವಾಗ ಐದು ಬೈಕ್ ಹೋಗಿದ್ದಾವೆ ವೀರೇಶ್, ನಾವು ಇಲ್ಲಿಂದ ಹೋಗ್ತೀವಿ. ಸೊ ಬನ್ನಿ ರೈಡ್ ಸ್ಟಾರ್ಟ್ ಮಾಡೋಣ. ಸೊ ಜಲ್ದಿ ಅಂದಂದು ವೀರೇಶ್ ಬಾ ಬಾ ಬಾ, ಜಲ್ದಿ ಅಂದಂದು ಸ್ವಲ್ಪ ಲೇಟ್ ಆಯಿತು, ಪರವಾಗಿಲ್ಲ ಭಾಳ ದಿನ ನಾವು ಹೋಗ್ತಿದ್ದೀವಿ, ಹಾಗೆ ಹೊಸ ಹುಡುಗರಲ್ಲ, ಸೊ ಹಂಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಬನ್ನಿ ಹೊರಡುವ, ಫೈನಲಿ ಹೈವೇ ಟಚ್ ಆಗಿದ್ದೀವಿ, ಹುಡುಗರು ನಿಂತ್ಕೊಂಡಿದ್ದಾರೆ ಇಲ್ಲಿ. ಸೊ ಬನ್ನಿ ರೈಡ್ ಸ್ಟಾರ್ಟ್ ಮಾಡೋಣ. ನಮ್ಮ ವೀರೇಶ್ ಅಪ್ಪ ಮರು ಹೋಗಿ, ಇವಾಗ ಅವನು ಕೇಬಲ್ ಇದಾಗಿತ್ತು ಅಂತ ನಿಂತ್ಕೊಂಡಾನೆ, ಕೇಬಲ್ ಕನೆಕ್ಟ್ ಆಗ್ತಿಲ್ಲ ಒಂದು ಕ್ಯಾಮ್ರಾಕ್ಕೆ. ಸ್ಪೀಡ್ 90-100 ಸ್ಪೀಡ್ ಕಂಡೆಂಟ್ ಸಿಕ್ತು. ಏ ಬರುತ್ತ 90-100 ಒನ್ ಬೈ ಒನ್ ನೋಡಿರಿ, ತೂರಕ್ಕೆ ನಾವು ಹೋಗ್ಬಿಡ್ರಿ, ಆರಾಮಾಗಿ ಹೋಗೋಣ. ಲೈನ್ ಅಪ್ ಹೋಗೆ ಹೇಳಿ ಅಲ್ಲೆಲ್ಲ, ಅಲ್ಲಿ ಸಿಟಿ ಎಂಟ್ರ್ ಆಗತ್ತೆ, ಒನ್ ಬೈ ಒನ್ ಹೋಗೋಣ. ಸೊ ಬನ್ನಿ ಒಂದು ಸ್ವಲ್ಪ ದೂರ ನಾಲಿ ಇಟ್ಕೊಂಡ್ಬಿಡ್ತೀನಿ. ಸೊ ಆಮೇಲೆ ಒನ್ ಬೈ ಒನ್ ಹೋಗೋಣ, ಲೀಡ್ ಅಂದರೆ ನಾವು ಅಂತಲ್ಲ, ಹಾಗೆ ಸ್ವಲ್ಪ ಪಿಕಪ್ ಪಿಕಪ್ ಆಗ್ಬೇಕಲ್ಲ ಹೊಸ ಹುಡುಗರು. ಸೊ ಹಂಗಾಗಿ ನಾವು ಹಳೆ ಹುಡುಗರಾಗಿದ್ರೆ ಗೊತ್ತಿರುತ್ತೆ, ಡೈಲಿ ಹೋಗಿ ಹೋಗಿ ವಿಂಡ್ ಬ್ಲಾಸ್ಟ್ ಭಾಳ ಇದೆ, ಬನ್ನಿ ಸರ್ ಅಲ್ಲಿ ಹೋಗಿ ಸಿಕ್ತೀನಿ. ಎಲ್ಲರ ಮಾತ್ರ ಸೂಪರ್ ಆಗಿದೆ, ಮಳೆ ಮೋಡ ಇದೆ, ಬಿಸಿಲಾಗಿದೆ, ಆನಂತರ ಕ್ರೇಜ್ ಇದೆ. ಸೊ ಫ್ರೆಂಡ್ಸ್ ಫೈನಲಿ ತಿಂಡಿ ತಿಂದ್ವಿ, ಸೊ ಎಲ್ಲರೂ ಹೋಗ್ತಾ ಇದೀವಿ, ತಿಂಡಿ ಪಲಾವ್ ತಿಂದ್ವಿ, ಸಖತ್ತಾಗಿತ್ತು. ಸುಮ್ಮನೆ ಹೇಳ್ತೀವಿ ಅಂತಲ್ಲ, ಒಂದ್ಸಲ ಟ್ರೈ ಮಾಡಿ ಪಕ್ಕ. ಸುಮ್ಮನೆ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಒಂದೊಂದು ತಿಂಡಿಗೆ 50 ಕೊಡ್ತಿನ್ನೋದಕ್ಕಿಂತ ಸೊ ಈ ಥರ ತಿಂದರೆ ಬೆಸ್ಟ್. ಸೊ ಅವರಿಗೂ ಹೆಲ್ಪ್ ಆಗುತ್ತೆ, ಸೊ ನಮಗೂ ಒಳ್ಳೆಯದೇ. ಸೊ ಕಮ್ಮಿ ಇದರಲ್ಲಿ ಕಮ್ಮಿ ಅಂದರೆ ಕಮ್ಮಿ ಅಂತಲ್ಲ, ಸೊ ಮನೇಲಿ ಮಾಡ್ತಾರಲ್ಲ ಒಂಥರ ಕೇರ್ ಇರುತ್ತೆ, ಹಾಗಾಗಿ ಸೊ ದೊಡ್ಡ ಹೋಟ್ಲಿಗಿಂತ ಇಂಥ ಇದರಲ್ಲಿ ಬೆಸ್ಟು. ಸೊ ಎಲ್ಲರೂ ತಿಂಡಿ ತಿಂದ್ವಿ, ಸೊ ಟೀ ಎಲ್ಲ ಕುಡಿದು ಹೋಗ್ತಾ ಇದ್ದೀವಿ. ಇವಾಗ ಚೆನ್ನಾಗಿತ್ತು ಪಲಾವ್ ಮಾತ್ರ, ಸೂಪರ್ ಆಗಿತ್ತು. ಮನೇಲಿ ಮಾಡ್ತೀವಲ್ಲ ಸೇಮ್ ಅದೇ ಥರ ಇತ್ತು, ಟೇಸ್ಟ್ ಸಾಕಾಗಿತ್ತು, ತಿನ್ಬೋದು. ಹೆಬ್ಬಾಳಿಂದ ಮುಂದೆ ಬಂದರೆ ಇಲ್ಲಿದೆ, ಡೈಲಿ ಇರ್ತಾರ ರಜೆ ಏನಿಲ್ಲ, ರಜೆ ಏನಿಲ್ಲ, ಓಕೆ ಡೈಲಿ ಇರ್ತಾರೆ. ಟ್ರೈ ಮಾಡಿ ಒಂದ್ಸಲ, ಸೂಪರ್ ಆಗುತ್ತೆ. ಏ ಚೆನ್ನಾಗಿತ್ತು, ನಮ್ಮದು ಹೋಟ್ಲೇ ಅಲ್ಲ, ನಾವು ಪಲಾವ್ ಎಲ್ಲ ಮಾಡ್ತೀವಲ್ಲ, ಸೇಮ್ ಇತ್ತು, ಚೆನ್ನಾಗಿತ್ತು, ತಿಂಡಿ ಚೆನ್ನಾಗಿ ಮಸ್ತ ಇದೆಯಾ. ಸುಮ್ಮನೆ ದೊಡ್ಡ ರೋಡ್ಲಿಗೆ ಹೇಳೋಕ್ಕಿಂತ ವೇಸ್ಟ್ ದೊಡ್ಡ ರೋಡ್ಲಾಗೆ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಹೆಬ್ಬಾಳಿಂದ ನೆಕ್ಸ್ಟ್ ಬಂದರೆ ಮುಂದೆ ಬಂದರೆ ದಾವಣಗೆರೆಯಿಂದ ಹಿಂಗೆ ಬಂದರೆ ಅಕಸ್ಮಾತ್ ಹಿಂಗಾರೆ ಬೆಂಗಳೂರಿಂದ ಬಂದರೆ ಹೆಬ್ಬಾಳಿ ಕ್ರಾಸ್ ಮಾಡೋಕ್ಕಿಂತ ಮುಂಚೆನೇ ಎರಡು ಸೈಡ್ ಇದೆ, ಟ್ರೈ ಮಾಡಿ, ಸೂಪರ್ ಆಗಿದೆ. ಸೊ ಬನ್ನಿ, ಇನ್ನು ಟೈಮಿಗೆ ಎಷ್ಟು ಗೊತ್ತಾ, ಇನ್ನು ನಾವು ಇನ್ನೂ ಇಲ್ಲೇ ಇದ್ದೀವಿ, ಇನ್ನು ದುರ್ಗ ಇಲ್ಲಿಂದ 40 ಕಿಲೋಮೀಟರ್ ಇದೆ, ಅಲ್ಲಿ ನಮ್ಮ ಹುಡುಗರು ಕಾಯ್ತಾ ಇದ್ದಾರೆ. ಬನ್ನಿ ಜಲ್ದಿ ಹೋಗೋಣ, ಟ್ರೈ ಟ್ರೈ ಟ್ರೈ. ಹಾಂ ವೀರೇಶ ಬಾರ ಹೋಗೋಣ. ತಿಂಡಿ ಅವ್ರು ಮುಂದೆ ಹೇಳಿದ್ದೀನಿ ಅಂತಲ್ಲ, ನಿಜವಾಗ್ಲೂ ಚೆನ್ನಾಗಿತ್ತು ತಿಂಡಿ, ಸೂಪರ್ ಆಗಿತ್ತು. ಟ್ರೈ ಮಾಡಿ ಒಂದ್ಸಲ, ಮೆಣಸಿನ್ಕಾಯಿನೂ ಚೆನ್ನಾಗಿತ್ತು, ಬಟ್ ನಾನು ಮೆಣಸಿನ್ಕಾಯಿ ಟ್ರೈ ಮಾಡಲಿಲ್ಲ. ಟೀನೂ ಚೆನ್ನಾಗಿತ್ತು, ಟೀ ಕುಡಿದೆ, ಟೀನು ಸೂಪರ್ ಆಗಿತ್ತು, ಸ್ಟ್ರಾಂಗ್ ಆಗಿತ್ತು. ಚಿತ್ರದುರ್ಗ ಇನ್ನ ಇಲ್ಲಿಂದ 13 ಕಿಲೋಮೀಟರ್ ಇದೆ, ನಮ್ಮ ವೀರೇಶ್ ಪೆಟ್ರೋಲ್ ಹಾಕ್ಸ್ತಾ ಇದ್ದಾನೆ. ಬ್ರೋ ಇನ್ನು 12 ಕಿಲೋಮೀಟರ್ ಬಂದ್ವಿ, ಪೆಟ್ರೋಲ್ ಹಾಕ್ಸ್ತಾ ಇದ್ದೀವಿ, ಬಂದೆ ಇನ್ನ ಇನ್ನು 12 ಕಿಲೋಮೀಟರ್ ಪೆಟ್ರೋಲ್ ಹಾಕ್ಸ್ತಾ ಇದ್ರು ಹುಡುಗರು. ಹೌದ್ರಾ, ಸರಿ, ಒಬ್ಬರೇ ಇದ್ದೀರಾ? ಓಕೆ ಓಕೆ, ಡನ್ ಡನ್. ಸೊ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಕಾಯ್ತಾ ಇದ್ದಾರೆ, ಇಲ್ಲ ಹೋಗೇಬಿಟ್ರೆ ಅವರು ಓನೇ ಮೊದಲಾಗತ್ತೀನಿ ಹಾಡು ಹೋಗೇಬಿಟ್ರು. ಹಿಂಗ ಹೋಗ್ಬೇಕಾಯ್ತು ಅವ್ನು ಮೇಲೆ ಹೋದ. ಅಯ್ಯೋ ಶಿವ, ಅವನಿಗೆ ಅಯ್ಯೋ ಸಿಕ್ಬಿಟ್ರು, ಮುಗಿತು ನೋಡಿ. ಬರೋದ ಎಲ್ಲದೀಯ ಈ ಕಡೆ ಬಾ, ಇಲ್ಲಿ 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 ಸರ್ವಿಸ್ ಅಣ್ಣಗಳು ಹೋಗ್ಬೇಕು. ನೀ ಮಾಡಿಯ ನೀನೇ ಮಾಡಿನ ಏನ, ಚಿತ್ರದುರ್ಗ ಅಲ್ಲ ಈ ರೋಡ್ ಬಂದ್ರೆ ಮಜಾ ಟ್ರೈ ಮಾಡೋ ಬೇರೆ ಆಗ್ತಾ ಇದೆ. ಇದು ಫೀಲ್ ಅಂದ್ರೆ ದುರ್ಗ ನೋಡ್ರಿ, ಮತ್ತೆ ಇದೆ ಅನುಭವ ಮಂಟಪ, ಕಲ್ಲಿನ ಕೋಟೆ, ಚಿತ್ರದುರ್ಗಕ್ಕೆ ಸ್ವಾಗತ. ಸುಸ್ವಾಗತ ನನಗೂ ಸಹ, ಹಾಗೆ ನನ್ನ ಜೊತೆ ನಿಮಗೂ ಸಹ ಸುಸ್ವಾಗತ ಕೊಡ್ತಾ ಇದ್ದಾರೆ.